ಹೂವು ಎಂದರೆ ನಮಗೆಲ್ಲರಿಗೂ ಕಣ್ಣಿಗೆ ಆಕರ್ಷಣೆ, ಮನಸ್ಸಿಗೆ ಆನಂದ ಕೊಡುತ್ತದೆ. ನಾವು ಇವತ್ತು ಟಾಪ್ 10 ಬ್ಯೂಟಿಫುಲ್ ಫ್ಲವರ್ಸ್ನ ನೋಡೋಣ. ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸೈನ್ಸ್ ಫ್ಯಾಕ್ಟ್ಸ್ ವಿತ್ ಮೇಘನಾ. ಈ ವಿಡಿಯೋ ಶುರುವಾಗೋಕ್ಕೂ ಮುಂಚೆ ನಿಮಗೆ ಇಷ್ಟವಾದ ಹೂವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮೊದಲನೆಯದಾಗಿ ರೋಸ್, ಗುಲಾಬಿ. ಇದು ಪ್ರೀತಿ, ಸೌಂದರ್ಯ ಮತ್ತು ಗೌರವದ ಸಂಕೇತವಾಗಿದೆ. ಗುಲಾಬಿ ಹೂಗಳು ವಿವಿಧ ಬಣ್ಣಗಳಲ್ಲಿ ಮತ್ತು ಮನಮೋಹಕ ಸುಗಂಧದೊಂದಿಗೆ ಲಭ್ಯವಿದೆ. ಎರಡನೆಯದು ಚೆರಿ ಬ್ಲೂಸಮ್. ಇದನ್ನು ಸಕುರಾ ಎಂದು ಕರೆಯುತ್ತಾರೆ. ಇದು ಜಪಾನ್ ದೇಶದ ರಾಷ್ಟ್ರೀಯ ಹೂವು. ಚೆರಿ ಬ್ಲೂಸಮ್ ವಸಂತ ಋತುವಿನಲ್ಲಿ ಆಗಮವಾಗುತ್ತದೆ, ಅಂದರೆ ಮಿಡ್ ಮಾರ್ಚಿಂದ ಮಿಡ್ ಮೇವರೆಗೂ ಇರುತ್ತದೆ ಹಾಗೂ ನೈಸರ್ಗಿಕ ಸೌಂದರ್ಯದ ಸಂಕೇತವಾಗಿದೆ. ಮೂರನೆಯದು ಆರ್ಚಿಡ್ ಫ್ಲವರ್. ಆರ್ಚಿಡ್ ಫ್ಲವರ್ ಅನ್ನು ಸೀತೆ ಹೂವು ಎಂದು ಕರೆಯುತ್ತಾರೆ. ಇದರಲ್ಲಿ ನಾವು 28,000 ವೆರೈಟಿ ಹೂವುಗಳನ್ನು ನೋಡಬಹುದು ಹಾಗೂ ಬಣ್ಣ ಬಣ್ಣದ ಹೂಗಳನ್ನು ನೋಡಬಹುದು. ನಾಲ್ಕನೆಯದು ಟ್ಯುಲಿಪ್ ಫ್ಲವರ್. ಇದು ಕಪ್ ಆಕಾರದಲ್ಲಿ ಇರುತ್ತದೆ ಹಾಗೂ ವಸಂತ ಋತುವಿನಲ್ಲಿ ನಾವು ನೋಡಬಹುದು. ಇದು ತುಂಬ ಚೆನ್ನಾಗಿ ಅರಳಿ ಕಣ್ಣಿಗೆ ತಂಪು ನೀಡುತ್ತದೆ. ಇದು ಮೊಗ್ಗು ಇದ್ದಾಗ ಬಲ್ಬ್ ಆಕಾರದಲ್ಲಿ ಇರುತ್ತದೆ ಹಾಗೂ ಅರಳಿದಾಗ ಕಪ್ ಆಕಾರದಲ್ಲಿ ಸಿಗುತ್ತದೆ. ಐದನೆಯದು ಕಮಲ ಹೂ. ಇದು ಭಾರತದ ರಾಷ್ಟ್ರೀಯ ಹೂವು ಹಾಗೂ ಇದನ್ನು ನಾವು ನೀರಿನಲ್ಲಿ ನೋಡಬಹುದು. ಕಮಲ ಹೂವು ಪವಿತ್ರತೆ, ಜ್ಞಾನ ಮತ್ತು ಸೌಂದರ್ಯದ ಸಂಕೇತವಾಗಿದೆ. ಬ್ಲೀಡಿಂಗ್ ಹಾರ್ಟ್. ಇದು ಹೃದಯ ಆಕಾರದಲ್ಲಿ ಇರುತ್ತದೆ. ಈ ಹೂಗಳು ಸಣ್ಣ ಗುಲಾಬಿ ಮತ್ತು ಬಿಳಿ ಬಣ್ಣದಲ್ಲಿ ಬಳ್ಳಿಗಳಿಂದ ತೂಗಾಡುತ್ತಾ ಅತ್ಯಂತ ಸುಂದರವಾಗಿ ಕಾಣುತ್ತವೆ. ಡೇಲಿಯಾ ಹೂವು ಅಥವಾ ಡೈರಾ ಹೂವು. ಅನೇಕ ಪದರಗಳ ದಳಗಳನ್ನು ಹೊಂದಿರುವ ಡೇಲಿಯಾ ಹೂವನ್ನು ದೊಡ್ಡದಾಗಿ ಮತ್ತು ಬಣ್ಣ ಬಣ್ಣಗಳಲ್ಲಿ ಬೆಳೆಯುತ್ತಾರೆ. ಎಂಟನೆಯದು ಚಂಪಾ ಹೂ ಅಥವಾ ಸಂಪಿಗೆ ಹೂ. ಇದು ಅತ್ಯುತ್ತಮ ಸುಗಂಧವನ್ನು ನೀಡುತ್ತದೆ ಹಾಗೂ ಇದು ಸರಳ ಸುಂದರ ದಳಗಳನ್ನು ಹೊಂದಿರುವ ಈ ಹೂವು ಗ್ರಾಮೀಣ ಹಾಗೂ ಪೂಜಾ ವಾತಾವರಣಕ್ಕೆ ವಿಶೇಷ ಶೋಭೆಯನ್ನು ನೀಡುತ್ತದೆ. ಇದನ್ನು ನಾವು ದೊಡ್ಡ ಮರಗಳಲ್ಲಿ ನೋಡಬಹುದು. ಒಂಬತ್ತನೆಯದು ಸನ್ಫ್ಲವರ್ ಅಂದರೆ ಸೂರ್ಯಕಾಂತಿ ಹೂ. ಇದು ಸೂರ್ಯನ ಕಡೆಗೆ ಮುಖ ಮಾಡಿ ಇರುತ್ತದೆ. ಇದು ಹಳದಿ ಬಣ್ಣದಲ್ಲಿ ನಾವು ಕಾಣಬಹುದು. ನಮ್ಮ ಕರ್ನಾಟಕದಲ್ಲಿ ನಾವು ಅತಿ ಹೆಚ್ಚು ಸೂರ್ಯಕಾಂತಿ ಗಿಡಗಳನ್ನು ನಾವು ನೋಡಬಹುದು. ಹತ್ತನೆಯದು ಬರ್ಡ್ ಆಫ್ ಪ್ಯಾರಡೈಸ್. ಇದು ಬಣ್ಣ ಬಣ್ಣದ ವಿದೇಶಿ ಹಕ್ಕಿಯಂತೆ ಕಾಣುತ್ತದೆ. ಈ ಹೂವನ್ನು ನಾವು ಹೆಚ್ಚಾಗಿ ದಕ್ಷಿಣ ಆಫ್ರಿಕಾ ದೇಶದಲ್ಲಿ ಕಾಣಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಡೂ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸೈನ್ಸ್ ಫ್ಯಾಕ್ಟ್ಸ್ ವಿತ್ ಮೇಘನಾ.